ರಾಗಿಗುಡ್ಡದಲ್ಲಿ ಬಿಜೆಪಿ ಸತ್ಯ ಶೋಧನೆಗೆ ಡಿಕೆಶಿ ಟಾಂಗ್. ಬಿಜೆಪಿ ಸತ್ಯ ಶೋಧನೆ ಸಮಿತಿ ಏನ್ ಬೇಕಾದರೂ ತನಿಖೆ ಮಾಡಲಿ. ಬಿಜೆಪಿ ವಿರುದ್ಧ ಡಿಸಿಎಂ ಡಿಕೆ ಶಿವಕುಮಾರ್ ವಾಗ್ದಾಳಿ ನಡೆಸಿದ್ದಾರೆ. ಬಿಜೆಪಿ ಅವರು ಸಮಾಜವನ್ನ ಒಡೆಯೋ ಕೆಲಸ ಮಾಡುತ್ತಿದ್ದಾರೆ. ನಾವು ಸಮಾಜವನ್ನ ಜೋಡಿಸೋ ಕೆಲಸ ಮಾಡುತ್ತೇವೆ. ಗಲಭೆಯಲ್ಲಿದ್ದ ಯಾರನ್ನು ರಕ್ಷಣೆ ಮಾಡಲ್ಲ, ಶಿಕ್ಷೆ ಆಗುತ್ತೆ ಅಂತ ಹೇಳಿದ್ದಾರೆ ಡಿಕೆ ಶಿವಕುಮಾರ್. ಶಾಂತಿ ಕಾಪಾಡೋದೇ ನಮ್ಮ ಗುರಿ. ಕಾನೂನು ಮೀರಿ ತಪ್ಪು ಯಾರೇ ಮಾಡಿದರೂ ಕೂಡ ಅಂತವರಿಗೆ ಶಿಕ್ಷೆ ಆಗುತ್ತೆ ಅಂತ ಡಿಸಿಎಂ ಡಿಕೆ ಶಿವಕುಮಾರ್ ಹೇಳಿಕೆ ಕೊಟ್ಟಿದ್ದಾರೆ. ಜೊತೆಗೆ ರಾಗಿಗುಡ್ಡದಲ್ಲಿ ಬಿಜೆಪಿ ನಡೆಸಿದಂತಹ ಸತ್ಯ ಶೋಧನೆಗೆ ಡಿಕೆ ಶಿಟಾಂಗ್ ಕೊಟ್ಟಿದ್ದಾರೆ. ಬಿಜೆಪಿ ಸತ್ಯ ಶೋಧನಾ ಸಮಿತಿ ಏನ್ ಬೇಕಾದರೂ ತನಿಖೆ ಮಾಡಲಿ. ಬಿಜೆಪಿ ಅವರು ಸಮಾಜವನ್ನ ಒಡೆಯೋ ಕೆಲಸ ಮಾಡುತ್ತಿದ್ದಾರೆ, ಆದರೆ ನಾವು ಸಮಾಜವನ್ನ ಜೋಡಿಸೋ ಕೆಲಸ ಮಾಡ್ತಿದ್ದೀವಿ ಅಂತ ಡಿಕೆ ಶಿವಕುಮಾರ್ ಹೇಳಿಕೆ ಕೊಟ್ಟಿದ್ದಾರೆ. ಕಾನೂನು ಮೀರಿ ತಪ್ಪು ಮಾಡಿದ್ದಾರೆ, ಎಲ್ಲರಿಗೂ ಕೂಡ ಶಿಕ್ಷೆ ಮಾಡಲಿಕ್ಕೆ ಕಾನೂನನ್ನು ತೆಗೆಳಬಾರದು. ಹಿಂದೂ ಇರ್ಬೋದು, ಮುಸ್ಲಿಂ ಇರ್ಬೋದು, ಕಾನೂನನ್ನು ರಕ್ಷಣೆ ಮಾಡುವಂತ ಕೆಲಸ ನಾವು ಮಾಡ್ತೀವಿ. ಅವರ ಸತ್ಯಶೋಧನಾ ಸಮಿತಿಯವರು ಏನು ಬೇಕಾದರೂ ತಿರುಗಿ ಬರೀ ಅವರ ಸಮಾಜನ ಒಡೆಯಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ನಾವು ಸಮಾಜನ ಜೋಡಿಸೋ ಕೆಲಸ ನಾವು ಮಾಡ್ತಾ ಇದ್ದೀವಿ. ಆಯ್ತಾ, ಹಿಂದೆ ಹೇಳಿದಲ್ಲ, ಕಬ್ಬಿಣದಲ್ಲಿ ಎರಡು ಕೆಲಸ ಮಾಡಬಹುದು. ಒಂದು ಸೂಜಿ ತಯಾರು ಮಾಡಬಹುದು, ಒಂದು ಕತ್ರಿ ತಯಾರು ಮಾಡಬಹುದು. ನಾವು ಸೂಜಿ ತಯಾರು ಮಾಡಿ ಒಡೆಯಕ್ಕೆ ನೋಡ್ತಾ ಇದೀವಿ, ಅವರು ಕತ್ರಿ ಮಾಡಿಬಿಟ್ಟು ಸಮಾಜನ ಒಡೆಯಕ್ಕೆ ನೋಡ್ತಾ ಇದ್ದಾರೆ. ಇದೇ ಬಿಜೆಪಿಗೂ ನಮಗೂ ಇರುವಂತಹ ಒಂದು ವ್ಯತ್ಯಾಸ. ಅದರಿಂದ ಅವರು ಸತ್ಯ ಒಂದು ಲಿಸ್ಟ್ ಇಟ್ಕೊಂಡು ಬರೀ ನಮ್ಗೆ ಎಲ್ಲರಿಗ ನಮ್ಮ ಡಿಸ್ಟಿಕ್ ಮಿನಿಸ್ಟರ್ ಎಲ್ಲರನ್ನು ಹೋಗಿ ಭೇಟಿ ಮಾಡಿದ್ದಾರೆ. ಹಿಂದೂಗಳು ಭೇಟಿ ಮಾಡಿದ್ದಾರೆ, ಮುಸ್ಲಿಮರು ಭೇಟಿ ಮಾಡಿದ್ದಾರೆ. ಏನ್ ಸಮಾಚಾರ ಅಂತ ಕೇಳಿದ್ದಾರೆ, ಯಾರಿಗೆ ತಪ್ಪಿಸ್ತಿದ್ದಾರೆ, ಅವ್ರು ನಾವೇನ್ ಕಾನೂನು ಪ್ರಕಾರ ಶಿಕ್ಷೆ ಮಾಡಬೇಕು, ಯಾರನ್ನು ರಕ್ಷಣೆ ಮಾಡುವಂತ ಪ್ರಶ್ನೆ ಇದು ಬರುವುದಿಲ್ಲ. ಶಾಂತಿ ಕಾಪಾಡೋಣ. ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ. ನೀವು ನೋಡ್ತಿದ್ದೀರಾ ಏಷ್ಯಾನೆಟ್ ಸುವರ್ಣ ನ್ಯೂಸ್.